ನಮಸ್ಕಾರ ರೀಪ ಎಲ್ಲ ದೊಡ್ಡ ಮಂದಿಗೂ ಹೆಂಗದಿರಿ. ನಾನು ನಿಮ್ಮ ದೀಪ. ಹೊರಗಡೆ ಸೌಂಡ್ ಭಾಳ ಆಗತ್ತಿತ್ತು, ಹೀಗಾಗಿ ಏನಿದು ಸೌಂಡು ಜಾಮ್ ಜೂಮ್ ಅಂತ ಹಾಡು ಗೀಡು ಹಚ್ಕೊಂಡು ಹೊಂಟಿದ್ರು. ಅದಕ್ಕೆ ಹೊರಗೆ ಬಂದು ಹನಿಕೆ ಹಾಕಿದ್ರೆ ಸಾಲಾಗಿ ಬಂಡಿಗಳು ಹೊಂಟಿದ್ದು, ಅದ್ರ ಹಿಂದೆ ಟ್ಯಾಕ್ಟ್ರುಗಳು ಹೊಂಟಿದ್ದು. ಒಂಚೂರು ಎಲ್ಲಿಂದ ಬರತ್ತಾರ ಕೇಳ್ಕೊಂಬಂದ್ರೆ ಅದು ನಿಂದಿರಂದು ಹೋಗಿ ನಾನು ವಿಚಾರ ಮಾಡಿನವ್ರನ್ನ. ಒಬ್ಬರೇ ಅಷ್ಟೇ ನಿಂತಿದ್ರು, ಎಲ್ಲರ ಬಂಡಿ ಹುಡ್ಕೊಂಡ ಹೊಂಟಿದ್ರು. ಅದಕ್ಕೆ ಎಲ್ಲಿಂದ ಬಂದ್ರೇನಿ, ಸೌದತ್ತಿ ಎಲ್ಲಮ್ಮನ ಜಾತ್ರೆಗೆ ಹೋಗಿದ್ವಿ ರೀ. ಇವಾಗಷ್ಟೇ ಜಾತ್ರೆ ಮುಗಿಸ್ಕೊಂಡು ಹೊಂಟಿದ್ದೇವೆ. ಹೋಗೋ ಮುಂದೆ ಬೇರೆ ಹಾದಿಲೇ ಹೋಗಿದ್ವಿ, ಬರೋ ಮುಂದೆ ಹಾದಿಲೇ ಹೋಗಬಾರ್ದಂದು ಬರೋ ಮುಂದೆ ಬೇರೆ ಹಾದಿಲೇ ಬರತ್ತೇವ್ರಿ ಅಂತಂದರು. ಅವರು ಸೌದತ್ತಿಗೆ ಹೋಗಿ ಬರತ್ತಾರಂದ್ರೆ ನಮಗೂ ನೋಡಿದ್ರೆ ಅಷ್ಟು ಖುಷಿ ಆಯ್ತು. ಯಾಕಂದ್ರೆ ನಾವು ಸೌದತ್ತಿಯವರ, ಅದಕ್ಕೆ ನಮ್ಮ ತವ್ರ ಮನೆಗೆ ಏನೋ ಹೋಗಿ ಬರತ್ತಾರಪ್ಪ ಅನ್ನೋ ಅಷ್ಟು ಮನಸ್ಸಿಗೆ ಫೀಲ್ ಆಯ್ತು. ಖುಷಿಯಾಗಿ ಬರ್ರಿ ನೀರು ಕುಡಿದು ಹೋಗಂತ್ರೆ, ಮತ್ತು ನಿಮ್ಮ ಎತ್ತುಗಳಿಗೆ ಮೇವು ಹೋಗಿ ತೊಗೊಂಡು ಹೋಗಂತ್ರೆ ಬರ್ರಿ ಅಂತ ಕೇಳೀನಿ. ಅದಕ್ಕೆ ಅವ್ರ ಬೇಡ ರೀ, ನೀರಿನ ಟ್ಯಾಂಕರನ್ನು ಜೊತೆಗನ ತಂದಿರ್ತೇವೆ ನೋಡ್ರಿಲ್ಲೇ, ನೀರಿನ ಟ್ಯಾಂಕರು ತೊಗೊಂಡು ಹೊಂಟಿದ್ದಾರೆ. ಯಾಕಂದ್ರೆ ಎತ್ತುಗಳು ಮೇವು ಒಯ್ಯತ್ತಾರೆ ನೋಡ್ರಿ. ಎತ್ತುಗಳು ಮದ್ದಿನ್ಕಂದ್ರೆ ನೀರು ಹೊಡಿಸ್ತಾವೆ, ಎಲ್ಲಿ ನೀರು ಹುಡಿಕೊಂತ ಹೋಗೋನು ನಮ್ಮ ವ್ಯವಸ್ಥೆದಾಗ ನಾವು ಹೊಕ್ಕೇವಂತಂದು ಹೋಗೇ ಬಿಟ್ಟರು. ಯಾಕಂದ್ರೆ ಒಬ್ಬರು ನಿಂತ್ರಂದ್ರೆ ಅದ್ರ ಸಾಲಾಗಿ ಎಲ್ಲರೂ ನಿಲ್ಬೇಕಾಕತಿ. ಅದಕ್ಕೆ ನಾವು ಗಾಡಿ ಚಾಲು ಮಾಡೇ ಬಿಡ್ತೇವಂದು ನಡೆದ ಬಿಟ್ಟರ್ರಿ. ನಮಗೂ ಒಂದು ಚಿಕ್ಕ ಆಸೆ ಐತಿ, ಏನಪ್ಪ ಅಂತಂದ್ರೆ ನಡ್ಕೊತನೂ ಹೋಗಿದ್ದೇವೆ, ಬೈಕ್ ಮೇಲೂ ಹೋಗಿದ್ದೇವೆ, ಕಾರ್ ಮೇಲೂ ಹೋಗಿದ್ದೇವೆ. ಇನ್ನು ಬಂಡಿಯಾರ ತೊಗೊಂಡು ಹೋಗಬೇಕು, ಇಲ್ಲ ಟ್ಯಾಕ್ಟ್ರ್ ತೊಗೊಂಡು ನಮ್ಮದೇ ಟ್ಯಾಕ್ಟ್ರ್ ತೊಗೊಂಡು ಹೋಗ್ಬೇಕಂತ ಐತಿ ಆಸೆ. ನೋಡೋಣ ಎಲ್ಲಮ್ಮ ದೇವಿ ಎಂದು ಕರೆಸ್ಕೊತಾಳಲ್ಲ, ನಾವು ಈ ರೀತಿ ನಮ್ಮ ಟ್ಯಾಕ್ಟ್ರನ್ನ ಸಿಂಗಾರ ಮಾಡ್ಕೊಂಡು ಹೊಕ್ಕೇವಿ. ಒಂದು ವೇಳೆ ಹೋದಿವಪ್ಪ ಅಂತಂದ್ರೆ ನಿಮ್ಗೆ ವಿಡಿಯೋ ಹಾಕ್ತಾನಂತ ನೋಡಂತ್ರೆ. ನನ್ನ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಲೈಕು ಶೇರು ಕಮೆಂಟು ಮಾಡಿರಿ. ನೀವು ಸೌದತ್ತಿಯವರಾದ್ರೆ ನನಗೆ ಲೈಕ್ ಮಾಡಿರಿ. ಒಂದೇ ಊರಿನವರು ಇಷ್ಟು ಚಂದ ಒಗ್ಗಟ್ಟಿಲೆ ಹೋಗ್ತಾರಲ್ರಿ, ನೋಡಕ್ಕೆ ಎರಡು ಕಣ್ಣು ಸಾಲದು. ಮುಂದೆ ಬಂಡಿಗಳ್ನ ಬಿಟ್ಟು ಹಿಂದಿಂದ ಟ್ಯಾಕ್ಟ್ರ್ ತೊಗೊಂಡು ಹೋಗ್ತಾರು. ನನಗಂತೂ ಭಾಳ ಇಷ್ಟ ಆಯ್ತು. ನಿಮಗೆ ಹೆಂಗೆ ಅನ್ನಿಸ್ತು ಅಂತ ನೀವು ನನಗೆ ಹೇಳ್ರಿ. ತಾಯಿ ಎಲ್ಲಮ್ಮನ ಆಶೀರ್ವಾದ ನಿಮ್ಮ ಮೇಲೆ ಯಾವತ್ತೂ ಇರಲಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಹಾಗಂತ ಸಬ್ಸ್ಕ್ರೈಬ್ ಮಾಡ್ದೆ ಹೋಗಬೇಡ್ರಿ, ಶೇರ್ ಮಾಡೋದ ಮರಿಬೇಡ್ರಿ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತಾನಂತ್ರಿ. ಬಾಯ್.